ನಮಸ್ತೆ. ಅವಾಗವಾಗ ಪ್ರಕೃತಿನ ಮಾತಾಡ್ಸ್ಕೊಂಡು ಬರೋದು ನನ್ನ ರೂಢಿ. ಇವತ್ತು ಕೂಡ ಪ್ರಕೃತಿನ ಮಾತಾಡ್ಸಕ್ಕೆ ಹೊರಟಿದ್ದೀನಿ. ಪ್ರಕೃತಿನ ನೋಡೋಕೆ, ಪ್ರಕೃತಿಯ ಮಾತು ಕೇಳೋಕೆ ಕೇವಲ ಕಣ್ಣು ಮತ್ತು ಕಿವಿ ಸಾಕಾಗಲ್ಲ, ಹೃದಯನೂ ಬೇಕು. ಹೃದಯದಿಂದ ನೋಡಿದಾಗ ಅವಳ ಪ್ರೀತಿ ಕಾಣಿಸುತ್ತೆ, ಹೃದಯದಿಂದ ಕೇಳಿದಾಗ ಅವಳ ಮುದ್ದಾದ ಧ್ವನಿ ಕೇಳಿಸುತ್ತೆ. ಈ ಪ್ರಕೃತಿ ಮಾತೆ ನನ್ನನ್ನು ಮಿಸ್ ಮಾಡ್ಕೋತಾಳೋ ಇಲ್ಲ ನಾನೇ ಅವಳನ್ನು ಮಿಸ್ ಮಾಡ್ಕೋತೀನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮಗೆ ಮೀಟ್ ಆಗದೆ ನಡೆಯಲ್ಲ. ಅವಳ ಜೊತೆ ಕೂತ್ಕೊಂಡ್ರೆ ಸಿಗೋ ಶಾಂತಿ ಬೇರೆ ಎಲ್ಲೂ ಸಿಗಲ್ಲ. ಪ್ರಕೃತಿ ಜೊತೆ ಕೂತ್ಕೊಂಡ್ರೆ ಅವಳ ಪ್ರೀತಿಯ ಅನುಭವ ಆಗತ್ತೆ. ನಾನು ಕೇವಲ ಅವಳ ಸೌಂದರ್ಯವನ್ನು ನೋಡಲ್ಲ, ಅವಳ ಪ್ರೀತಿಯನ್ನು ಅನುಭವಿಸ್ತೀನಿ. ನನ್ನ ದುಃಖಕ್ಕೆ, ನನ್ನ ಕನ್ಫ್ಯೂಷನ್ಗೆ, ನನ್ನ ಪ್ರಾಬ್ಲಮ್ಸ್ಗೆ ಅವಳೇ ಸೊಲ್ಯೂಷನ್ನು. ಅವಳ ಜೊತೆ ಕೂತ್ಕೊಂಡ್ರೆ ಹೊಸ ಉತ್ಸಾಹ ಬರುತ್ತೆ, ಹೊಸ ಶಕ್ತಿ ಬರುತ್ತೆ, ಧೈರ್ಯ ಬರುತ್ತೆ, ಶಾಂತಿ, ನೆಮ್ಮದಿ ಸಿಗತ್ತೆ. ಮಳೆಗಾಲ ಬಂದಿದೆ. ಪ್ರಕೃತಿ ಹಸಿರನ್ನ ಹೊದ್ದು ಬಹಳ ಖುಷಿಯಾಗಿದ್ದಾಳೆ. ಅವಳ ಖುಷಿಯನ್ನ ನೋಡೋದೇ ನನಗೊಂದು ಸಂಭ್ರಮ. ಈ ಹಸಿರು ಬಣ್ಣ, ತಂಗಾಳಿ, ತುಂತುರು ಮಳೆ ಅವಳಿಗೆ ಬಹಳ ಇಷ್ಟ. ನಾನು ಹೇಳ್ತೀನಿ ಮಳೆ ಸ್ಟಾರ್ಟ್ ಆಯಿತು, ನಾನು ಹೋಗ್ತೀನಿ ಅಂತ. ಅವಳು ಹೇಳ್ತಾಳೆ, ಮಳೆನೇ ನೀನು ಅನುಭವಿಸಿಲ್ಲ ಅಂದರೆ ನನ್ನನ್ನೇನು ನೋಡ್ದಿ ಅಂತ. ಅವಳು ಹೇಳಿದ ಮೇಲೆ ಹೋಗಕ್ಕೆ ನನಗೂ ಮನಸ್ಸಿಲ್ಲ. ಅವಳ ಜೊತೆನೆ ಕೂತಿದ್ದೀನಿ ಮಳೇಲಿ. ಅವಳ ಜೊತೆ ಮಳೇಲಿ ನೆನೆಯೋದ್ರಲ್ಲೂ ಬಹಳ ಸುಖ ಇದೆ. ಸ್ವರ್ಗ ಅಂತಾರಲ್ಲ, ಭೂಮಿ ಮೇಲೇನಾದ್ರೂ ಸ್ವರ್ಗ ಅನ್ನೋದಿದ್ರೆ ಅದು ಈ ಪ್ರಕೃತಿಯಲ್ಲಿದೆ. ತಂಗಾಳಿ, ತುಂತುರು ಮಳೆ ಅವಳಿಗೆ ಬಹಳ ಇಷ್ಟ ಅಂತ ಹೇಳಿದ್ನಲ್ಲ, ನೋಡಿ ಮಳೆಗೆ ಎಷ್ಟು ಚಂದ ಅಲಂಕಾರ ಮಾಡಿಕೊಂಡು ರೆಡಿ ಆಗಿದ್ದಾಳೆ ಅಂತ. ಮೊದಲೇ ಸುಂದ್ರಿ, ಇನ್ನಿಷ್ಟು ಅಲಂಕಾರ ಮಾಡಿದ್ರೆ ಕೇಳಬೇಕೆ, ಎಷ್ಟು ಜನರ ದೃಷ್ಟಿ ತಾಗತ್ತೋ. ಇಷ್ಟೊಂದು ಹೂವು ಅರಳಿಸಿ ಅಲಂಕಾರ ಮಾಡ್ಕೊಂಡು ನಿಂತಿದ್ದಾಳೆ. ಯಾರು ಬಂದು ಕಿತ್ಕೊಂಡು ಹೋಗ್ತಾರೇನೋ ಅಂತ ನಂಗೆ ಚಿಂತೆ. ಇವಳಿಗೆ ಚಿಂತೆನೇ ಇಲ್ಲ. ಇವಳ ಈ ಸೌಂದರ್ಯಕ್ಕೆ ಯಾರಾದರೂ ಮನಸೋಲ್ದೇ ಇರ್ತಾರಾ?
ಈ ಸಲದ ಮಳೆಗಾಲ ಸ್ಟಾರ್ಟ್ ಆದಮೇಲೆ ನಾನು ಇವತ್ತೇ ಫಸ್ಟ್ ಬಂದಿದ್ದು ಇವಳ ಹತ್ರ. ಚಳ್ಳೆ ಹಣ್ಣು, ಬಿಕ್ಕೆ ಹಣ್ಣು, ಕುಂಟಾಲ್ ಹಣ್ಣು, ದಾಸವಾಳ ಹಣ್ಣು, ಎಷ್ಟೊಂದು ವೆರೈಟಿ ನಂಗೋಸ್ಕರ ಇಟ್ಕೊಂಡು ಕಾಯ್ತಿದ್ಲು ಗೊತ್ತಾ. ಅವಳ ಈ ಪ್ರೀತಿನೇ ನನ್ನನ್ನು ಪದೇ ಪದೇ ಅವಳ ಹತ್ರ ಹೋಗೋ ಥರ ಮಾಡೋದು. ನಮ್ಮ ಸ್ನೇಹ ಈಗಿಂದಲ್ಲ, ನಾನು ಚಿಕ್ಕವಳಿದ್ದಾಗಿಂದಲೂ ಅವಳಿಗೆ ನಾನಂದರೆ ಭಾಳ ಇಷ್ಟ, ನಂಗೆ ಅವಳಂದರೆ ಭಾಳ ಇಷ್ಟ. ಇದು ಅವಳದು ಮತ್ತೊಂದು ರೂಪ. ಜೋರು ಮಳೆಯಲ್ಲಿ ಅವಳ ರೂಪ ಹಿಂಗಿರತ್ತೆ. ಇಂಥ ಟೈಮಲ್ಲಿ ಅವಳು ದೂರನೇ ಇರು, ಬರಬೇಡ ಅಂತಾಳೆ. ಅವಳ ಮಾತನ್ನು ಕೇಳದೇ ಇರೋಕ್ಕಾಗತ್ತಾ? ಬಿಟ್ಟು ಹೋಗಕ್ಕೆ ಮನಸ್ಸಾಗಲ್ಲ, ದೂರದಿಂದ ನೋಡ್ತೇನೆ ಅವಳನ್ನು. ಅವಳನ್ನು ಬಿಟ್ಟು ನಾನಿರಲ್ಲ, ನನ್ನನ್ನು ಬಿಟ್ಟು ಅವಳಿರಲ್ಲ. ಏನೋ ಒಂದು ನೆವ ಮಾಡಿಕೊಂಡು ನನ್ನನ್ನು ಕರೆಸ್ಕೋತಾಳೆ. ನಾನೂ ಅಷ್ಟೇ, ಏನೋ ಒಂದು ನೆವದಲ್ಲಿ ಅವಳ ಹತ್ರ ಹೋಗೇ ಹೋಗ್ತೀನಿ. ಈ ಮುದ್ದು ಪ್ರಕೃತಿ ಯಾವಾಗಲೂ ಖುಷಿಯಾಗಿರಲಿ ಅಂತ ಹಾರೈಸ್ತೀನಿ. ಅವಳ ನಗುವಿನಲ್ಲಿ ನನ್ನ ನಗು ಇದೆ, ಅವಳ ಖುಷಿಯಲ್ಲಿ ನನ್ನ ಖುಷಿ ಇದೆ, ಅವಳ ಹಸಿರಿನಲ್ಲಿ ನನ್ನ ಉಸಿರಿದೆ.